ಸಾಹಸ ಸಿಂಹ ನೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಡಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಟದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ. ಬೆಳೆಯೋಕ್ ಮುಂಚೆನೆ ಗಾಳಿನ ಎದುರಿಸಿದ್ರೆ ಬುಡದ ಸಮೇತ ನೆಲಕ್ಕುರುಳಬೇಕಾಗತ್ತೆ. ಮಿಸ್ಟರ್ ಪುಣ್ಯಕೋಟಿ, ನೀವು ತಿಳ್ಕೊಂಡಿರೋ ಹಾಗೆ ಇದು ಸಾಧಾರಣ ಮರ ಅಲ್ಲ, ಬೃಹದಾಕಾರವಾಗಿ ಬೆಳೆದಿರೋ ಆಲದ ಮರ. ಯಾವ ಕೆಟ್ಟ ಗಾಳಿನೂ ಇದರ ಹತ್ರ ಸುಳಿಯಕ್ಕಾಗಲ್ಲ. ಹುಲಿ ಸ್ನೇಹ ಮಾಡಬೇಕು, ಕತ್ತೆ ಸ್ನೇಹ ಅಲ್ಲ. ನೀವು ಒಳ್ಳೆಯವರಾದ್ರೆ ನಾವು ತುಂಬಾ ಒಳ್ಳೆಯವರು, ನೀವು ಕೆಟ್ಟವರಾದ್ರೆ ನಾವು ಮೃಗ. ದಯವಿಟ್ಟು ನಮ್ಮನ್ನ ಕೆಟ್ಟವರಾಗಿ ಮಾಡಬೇಡಿ. ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ. ನ್ಯಾಯ ಕಾಲನೇ. ಒಳ್ಳೆ ಕೆಲಸ ಮಾಡೋರ್ಗೆ ಕೆಟ್ಟ ಹೆಸರು, ಕೆಟ್ಟ ಕೆಲಸ ಮಾಡಿ ಬದುಕೋರ್ಗೆ ಒಳ್ಳೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಎಲ್ಲ. ಎಂಥ ವಿಚಿತ್ರ ಪ್ರಪಂಚ ನಮ್ಮ ಇದು. ದೇವ್ರು ತಾನೇ ನಂಗೆ ಅಪ್ಪ ಅಮ್ಮ ಎಲ್ಲ, ಸಾಯೋ ಗಂಟ ನಂಬಿದವರ ಕೈ ಬಿಡಕ್ಕಿಲ್ಲ. ಅಯ್ಯೋ, ಈಗಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗಲ್ಲಪ್ಪ. ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಯಾರು ಗೊತ್ತು. ಬೇಡ, ನಮ್ಗ್ಯಾಕೆ ಬೇರೆಯವ್ರ ವಿಷಯ ಬೇಡ ಬೇಡ. ಬರೀ ಹಾವಲ್ಲ ಮೇಸ್ಟ್ರೆ, ಸಾಗರ ಹಾವು. ನನ್ನ ಹೆಸರು ನಂಜುಂಡ ಅಂತ. ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿಕೊಡಿದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ನಾನ್ ರೆಡಿ. ಇವನ್ ಏನ್ ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದನ್ನೇ ಹೇಳ್ತಾನೆ. ಕನ್ನಡಿಗರ ವಿಷಯ ನಿಮ್ಗಿನ್ನೂ ಗೊತ್ತಿಲ್ಲ. ಮೊದಲು ಬಿಟ್ಟು ಆಮೇಲೆ ಹೊಡಿತೀವಿ. ನೆರಳಿಡೋ ಮರವಿದು ಮುಳ್ಳಿನ ಜನ್ಮವ ಬೇಡಲೇ ಪಾರ್ದಯ್ಯ, ಮರವನೇ ಮರ ಹಾಕ್ಲಯ್ಯ.